ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಗೊರಕೆ ಸಮಸ್ಯೆಗೆ ವಿಡಿಯೋವನ್ನ ಶೇರ್ ಮಾಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಆಲ್ರೆಡಿ ವಿಡಿಯೋವನ್ನ ಶೇರ್ ಮಾಡಿದ್ದೀನಿ. ಅದರಲ್ಲಿ ಒಂದಷ್ಟು ಎಕ್ಸಸೈಸ್ಗಳನ್ನ ತಿಳಿಸಿದ್ದೀನಿ. ಇನ್ನೂ ಕೆಲವರು ಇಷ್ಟೊತ್ತು ಮಾಡೋದಕ್ಕಾಗಲ್ಲ, ಮಲ್ಗೋ ಟೈಮಲ್ಲಿ ಇಷ್ಟೊಂದು ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಸೊ ಏನಾದರೂ ಸುಲಭವಾಗಿರೋದೇನಾದರೂ ತಿಳಿಸಿ ಅಂತ ಕೂಡ ಕೇಳಿದ್ದೀರಾ. ಅಂಥವ್ರೆಲ್ರಿಗೂ ಹೆಲ್ಪ್ ಆಗಲಿ ಅಂತ ಗೊರಕೆ ಸಮಸ್ಯೆ ಇರೋರಿಗೆ ಸುಲಭವಾದ ಪ್ರಾಣಾಯಾಮವನ್ನು ತಿಳಿಸ್ತಾ ಇದ್ದೀನಿ. ಮಲ್ಗೋದಕ್ಕಿಂತ ಕೇವಲ 11 ಬಾರಿ, ನಿಮ್ಗೆ ಇದಕ್ಕೆ ತುಂಬ ಹೊತ್ತು ಟೈಮ್ ಬೇಕಾಗೋದೇ ಇಲ್ಲ. 2 ನಿಮಿಷ 3 ನಿಮಿಷ ಸಾಕಾಗ್ಬಿಡತ್ತೆ. ಅಷ್ಟೊತ್ತು ನೀವು ಈ ಪ್ರಾಣಾಯಾಮವನ್ನು ಮಾಡಿಬಿಟ್ರೆ ಸಾಕು, ಗೊರಕೆ ಸಮಸ್ಯೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಉಸಿರಾಟದಲ್ಲಿ ಸಮಸ್ಯೆ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಅಸ್ತಮಾ ಸಮಸ್ಯೆ ಇರೋರು ಕೂಡ ಇದನ್ನ ಪ್ರತಿದಿನ ರೆಗ್ಯುಲರ್ ಆಗಿ ಮಾಡಬೇಕು ಸ್ನೇಹಿತರೆ. ಯಾವ ಪ್ರಾಣಾಯಾಮ, ಎಷ್ಟು ಸಲ ಮಾಡಬೇಕು ಅಂತೆಲ್ಲ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ನಾನು ಇವಾಗ ತಿಳಿಸ್ತಿರುವಂಥ ಪ್ರಾಣಾಯಾಮ ಅನುಲೋಮ ವಿಲೋಮ. ತುಂಬ ಜನಕ್ಕೆ ಪ್ರಾಣಾಯಾಮ ಅಥವಾ ಯೋಗ ಎಲ್ಲ ಕಲ್ತಿರೋರಿಗೆ ಈ ಪ್ರಾಣಾಯಾಮದ ಬಗ್ಗೆ ಗೊತ್ತಿರುತ್ತೆ. ತುಂಬ ಒಳ್ಳೆಯ ಪ್ರಾಣಾಯಾಮ. ಅದರಲ್ಲೂ ಉಸಿರಾಟದ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಗೊರಕೆ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ಈ ಒಂದು ಪ್ರಾಣಾಯಾಮವನ್ನು ನಾವು ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವಾಗ ಮಾಡಬೇಕು? ಖಾಲಿ ಹೊಟ್ಟೆಯಲ್ಲಿ ಮಾಡಿ ಬೆಳಗ್ಗೆನೆ ಅಂತ ಹೇಳ್ತೀವಿ. ಆದರೆ ಗೊರಕೆ ಸಮಸ್ಯೆ ಇರೋರು ಮಲ್ಗೋದಕ್ಕಿಂತ ಮುಂಚೆ ಮಾಡಿ ಮಲಗಬೇಕು. ಅಂದರೆ ನೀವು ಊಟವನ್ನು ಬೇಗ ಮಾಡಿರಬೇಕು. ಅಂದರೆ ಈಗ ನೀವು 10 ಗಂಟೆಗೆ ಮಲ್ಕೊಳ್ತೀರಾ ಅಂದರೆ 8 ಗಂಟೆಗೆ ಊಟ ಮಾಡಿಬಿಡಿ. 10 ಗಂಟೆಗೆ ಮಲ್ಗೋಕ್ಕೆ ಮುಂಚೆ ನೀವು ಈ ಪ್ರಾಣಾಯಾಮವನ್ನು ಮಾಡಿ. ಎಷ್ಟು ಸಲ ಮಾಡಬೇಕು? ಕೇವಲ 11 ಬಾರಿ ಮಾಡಿದ್ರೆ ಸಾಕು. ಹಾಗಿದ್ರೆ ಹೇಗೆ ಮಾಡೋದು? ನಾವು ಕಲ್ತೇ ಇಲ್ಲ, ಪ್ರಾಣಾಯಾಮ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂತನೋರು ಕೂಡ ಇದನ್ನ ಮಾಡ್ಬೋದು. ತುಂಬಾನೇ ಸುಲಭವಾಗಿದೆ ಸ್ನೇಹಿತರೆ. ನೋಡಿ, ತುಂಬಾ ಸುಲಭವಾಗಿ ಮಾಡೋ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ತೋರ್ಬೆರಳು ಮತ್ತೆ ಮಧ್ಯ ಬೆರಳನ್ನ ನಿಮ್ಮ ಹಣೆಯ ಭಾಗದಲ್ಲಿ ಇಟ್ಕೊಳ್ಳಿ. ನಿಮ್ಮ ಈ ಹೆಬ್ಬೆರಳಿನಿಂದ ಈ ಬಲಗಡೆ ಮೂಗನ್ನ ಮಾತ್ರ ಕ್ಲೋಸ್ ಮಾಡಿ, ಎಡ ಮೂಗಿನಿಂದ ನೀವು ಉಸಿರನ್ನ ತಗೊಳ್ಬೇಕು. ಶುರು ಮಾಡಬೇಕಾದ್ರೆ ಎಡಗಡೆಯಿಂದನೇ ಶುರು ಮಾಡಬೇಕು. ಎಂಡ್ ಮಾಡಬೇಕಾದ್ರೂ ಕೂಡ ಎಡಗಡೆಯಿಂದನೇ ಎಂಡ್ ಮಾಡಬೇಕು ಸ್ನೇಹಿತರೆ. ಎಡಗಡೆಯಿಂದನೇ ಶುರು ಮಾಡಬೇಕು, ಎಡಗಡೆಯಿಂದನೇ ಎಂಡ್ ಮಾಡಬೇಕು. ಯಾವ ರೀತಿ ಅಂತ ಈಗ ನಾನು ಮಾಡಿ ತೋರಿಸ್ತೀನಿ ನೋಡಿ. ನಿಮ್ಮ ಈ ಹಣೆಯ ಭಾಗದಲ್ಲಿ ಈ 2 ಐಬ್ರೋಗಳ ಮಧ್ಯ ಭಾಗದಲ್ಲಿ ಈ ಬೆರಳುಗಳನ್ನ ಇಟ್ಕೊಳ್ಳಿ. ಹೆಬ್ಬೆರಳಿಂದ ಬಲ ಮೂಗಿನ ಹೊಳ್ಳೆಯನ್ನ ಕ್ಲೋಸ್ ಮಾಡ್ಕೊಳ್ಳಿ. ಎಡಗಡೆಯಿಂದ ಬ್ರೀದ್ ಇನ್ ಮಾಡ್ಕೊಳ್ಳಿ. ನಿಧಾನವಾಗಿ ಎಷ್ಟೊತ್ತು ಹೊಟ್ಟೆ ತುಂಬೋದಕ್ಕೆ ಸಾಧ್ಯ ಅಷ್ಟು ನೀವು ಬ್ರೀದ್ ಇನ್ ಮಾಡಬೇಕು, ಅಥವಾ ಕೌಂಟ್ಸ್ ಮುಖಾಂತರನೂ ಮಾಡ್ಬೋದು. 6 ಕೌಂಟ್ಸ್ ಮನಸ್ಸಲ್ಲೇ ಹೇಳ್ಕೊಳ್ಬೇಕು. 6 ಕೌಂಟ್ಸ್ ಆಗೋವರೆಗೂ ಉಸಿರನ್ನ ತಗೊಳ್ತಾನೇ ಇರಬೇಕು. ಮತ್ತೆ ಈ ಕಡೆ 6 ಕೌಂಟ್ಸ್ ಆಗೋವರೆಗೂ ಉಸಿರನ್ನ ಬಿಡ್ತಾನೆ ಇರಬೇಕು. ಈ ರೀತಿ ನಂಬರ್ಸನ್ನ ಇಟ್ಕೊಂಡು ಸಮ ಪ್ರಮಾಣದಲ್ಲೂ ಮಾಡಬಹುದು, ಅಥವಾ ತುಂಬಾ ಪ್ರಾಕ್ಟೀಸ್ ಇರೋರು ಹಾಗೆ ಮಾಡ್ತಾರೆ. ನಿಮಗೆ ಹೊಸದಾಗಿ ಮಾಡ್ತಿರೋದ್ರಿಂದ 6 ಕೌಂಟ್ಸನ್ನ ಮನಸ್ಸಲ್ಲೇ ಹೇಳ್ಕೊಳ್ತಾ ಇರಿ. 6 ಕೌಂಟ್ಸ್ ಆಗೋವರೆಗೂ ಉಸಿರನ್ನ ತಗೊಳ್ತಾ ಇರಬೇಕು, ಹೊಟ್ಟೆ ತುಂಬಿಸ್ಕೊಳ್ತಾ ಇರಬೇಕು. ನಂತರ ಉಸಿರನ್ನ 6 ಕೌಂಟ್ಸೇ ಆಚೆ ಬಿಡಬೇಕು. 2 ಸಮ ಪ್ರಮಾಣದಲ್ಲಿ ಇರಬೇಕು. 6 ಕೌಂಟ್ಸ್ ಆಗೋದಿಲ್ಲ ಅಂದರೆ 4 ಕೌಂಟ್ಸ್ ಮಾಡಿ, ಅಥವಾ 3 ಕೌಂಟ್ಸ್ ಮಾಡಿ. ಇನ್ನೂ ಹೆಚ್ಚು ಮಾಡಬಹುದು. ಆಗತ್ತೆ ಅಂದರೆ 8 ಕೌಂಟ್ಸು 10 ಕೌಂಟ್ಸ್ ಕೂಡ ಮಾಡಬಹುದು. ನೋಡಿ, ಈಗ ಶುರು ಮಾಡೋಣ. ಎಡಗಡೆಯಿಂದ ಶುರು ಮಾಡ್ತೀನಿ. ಬ್ರೀದ್ ಇನ್, ಮತ್ತೆ ಈ ಎಡ ಮೂಗನ್ನ ಕ್ಲೋಸ್ ಮಾಡಬೇಕು. ಬಲಗಡೆ ಉಸಿರನ್ನ ಹೊರಗಡೆ ಹಾಕ್ಬೇಕು. ಬ್ರೀದ್ ಔಟ್. ಈಗ ಬಲಗಡೆ ಉಸಿರನ್ನ ಹೊರಗಡೆ ಹಾಕಿದ್ವಿ ಅಲ್ವಾ, ಮತ್ತೆ ಬಲಗಡೆಯಿಂದನೇ ಉಸಿರು ತಗೋಬೇಕು. ಎಡಗಡೆ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಬಲಗಡೆಯಿಂದ ಉಸಿರು ತಗೊಳ್ಳೋಣ. ಬ್ರೀತ್ ಇನ್. ಈಗ ಉಸಿರು ತಗೊಂಡ ತಕ್ಷಣ ಬಲಗಡೆ ಕ್ಲೋಸ್ ಮಾಡಿಬಿಡಿ, ಎಡಗಡೆ ಓಪನ್ ಮಾಡಿ, ಬ್ರೀದ್ ಔಟ್ ಮಾಡಿ. ಹಾಗೆ ಈ ಕಡೆಯಿಂದ ಉಸಿರು ತಗೋಬೇಕು, ಈ ಕಡೆ ಉಸಿರು ಬಿಡಬೇಕು. ಮತ್ತೆ ಎಲ್ಲಿ ಉಸಿರು ಬಿಡ್ತೀವೋ ಅಲ್ಲಿಂದನೇ ಉಸಿರನ್ನ ತಗೊಳ್ಬೇಕು, ಮತ್ತೆ ಈ ಕಡೆ ಉಸಿರನ್ನ ಬಿಡಬೇಕು. ಎಡಗಡೆಯಿಂದನೇ ಶುರು ಮಾಡಬೇಕು, ಮತ್ತೆ ಎಡಗಡೆನೇ ಬಂದು ಉಸಿರು ಬಿಡ್ತೀವಿ ಅಲ್ವಾ, ಅದು 1 ರೌಂಡ್ ಅಂತ. ನೋಡಿ, ಈಗ ಎಡಗಡೆಯಿಂದ ಬ್ರೀದ್ ಇನ್ ಮಾಡಿದೆ. ನೋಡಿ, ಈಗ ಬ್ರೀದ್ ಇನ್ ಮಾಡಿದೆ. ಬ್ರೀತ್ ಇನ್, ಈಗ ಕ್ಲೋಸ್ ಮಾಡಿದೆ. ಈ ಕಡೆ ಬ್ರೀದ್ ಔಟ್ ಮಾಡ್ತೀನಿ. ಬ್ರೀದ್ ಔಟ್. ಉಸಿರನ್ನ ಹೊರಗಡೆ ಹಾಕಿದೆ ಅಲ್ವಾ, ಮತ್ತೆ ಉಸಿರನ್ನ ತಗೊಳ್ತೀನಿ. ಬ್ರೀತ್ ಇನ್, ಮತ್ತೆ ಈ ಕಡೆ ಉಸಿರನ್ನ ಹೊರಗಡೆ ಹಾಕ್ತೀನಿ. ಬ್ರೀತ್ ಔಟ್. ಇಷ್ಟು ಮಾಡಿದ್ರೆ 1 ರೌಂಡ್ ಅಂತ ಆಗತ್ತೆ. ಈ ರೀತಿ 11 ರೌಂಡ್, 11 ರೌಂಡ್ಸ್ ಅನ್ನ ನೀವು ಮಾಡಬೇಕು ಸ್ನೇಹಿತರೆ. 11 ಬಾರಿ ಈ ರೀತಿ ಮಾಡಿ ನೀವು ಮಲ್ಗೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಗೊರಕೆ ಸಮಸ್ಯೆ ನಿವಾರಣೆ ಆಗತ್ತೆ. ನಿಮ್ಮ ಲಂಗ್ಸ್ಗೆ ತುಂಬಾನೇ ಒಳ್ಳೆಯದು.
ನಿಮ್ಮ ಬ್ರೀದಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಉಸಿರಾಟ ಕ್ರಿಯೆ ಸರಾಗವಾಗಿ ಆಗುತ್ತೆ, ಕಣ್ ತುಂಬ ನಿದ್ರೆ ಬರುತ್ತೆ ಸ್ನೇಹಿತರೆ. BP ಸಮಸ್ಯೆ ಇರೋರು ಎಲ್ಲರೂ ಇದನ್ನ ಮಾಡಬಹುದು. ತುಂಬಾನೇ ಒಳ್ಳೆಯದು. ತುಂಬ ರಿಲ್ಯಾಕ್ಸ್ ಆಗ್ತೀರಾ. ಮಲ್ಗೋದಕ್ಕಿಂತ ಮುಂಚೆ ಈ ರೀತಿ ಪ್ರಾಣಾಯಾಮವನ್ನು ನೀವು ಮಾಡಿ ಮಲಗಿದ್ರೆ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಬ್ರೈನಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಬಾಡಿ ಪೂರ್ತಿ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಸ್ನೇಹಿತರೆ. ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಲಂಗ್ಸ್ ಕೆಪಾಸಿಟಿ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಗೊರಕೆ ಸಮಸ್ಯೆಯಂತಹ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಪದೇ ಪದೇ ನಿದ್ರೆಯಲ್ಲಿ ಎಚ್ಚರ ಆಗುವಂಥದ್ದು ಅಥವಾ ನಿದ್ರೆನೇ ಸರಿಯಾಗಿ ಬರದೇ ಇರುವಂಥದ್ದು, ಈ ರೀತಿಯ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ತುಂಬ ಸುಲಭ ಅಲ್ವಾ? ಕೇವಲ 11 ಸಲ ಮೊದಲನೇ ಸಲನೇ ಮಾಡೋದಕ್ಕೆ ಕಷ್ಟ ಆಗ್ತಿದೆ ಅಂದರೆ ಮಿನಿಮಮ್ ಅಂದರೆ 11 ಸಲನೇ ಸ್ನೇಹಿತರೆ. ಅಟ್ಲೀಸ್ಟ್ 5 ಟೈಮ್ಸ್ ಆದರೂ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಮಾಡ್ತಿದ್ದೀರಾ, ಕಷ್ಟ ಆಗುತ್ತೆ ಅನ್ನೋರು ಫಸ್ಟು ದಿನ ಮಾಡ್ತೀರಲ್ಲ, ಮೊದಲನೇ ದಿನ 5 ಟೈಮ್ಸ್ ಮಾಡಿ, ನೆಕ್ಸ್ಟ್ ಡೇ 6 ಟೈಮ್ಸ್ ಮಾಡಿ. ಈ ರೀತಿ ಪ್ರತಿದಿನ 11 ಬಾರಿ ಮಾಡಿ ಮಲಗಿದ್ರೆ ಸಾಕು. ಬೆಳಿಗ್ಗೆ ಎದ್ದಿದ ತಕ್ಷಣ ಕೂಡ ಈ ಪ್ರಾಣಾಯಾಮವನ್ನ ಮಾಡೋದ್ರಿಂದ ಖಂಡಿತ ಒಳ್ಳೇದಾಗುತ್ತೆ ಸ್ನೇಹಿತರೆ. ಅಟ್ಲೀಸ್ಟ್ 10 ಮಿನಿಟ್ಸ್ ಆದರೂ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣ ನಿಮ್ಮ ಒಟ್ಟಾರೆ ಆರೋಗ್ಯ ಚೆನ್ನಾಗಿರುತ್ತೆ. ತುಂಬ ಜನ ನನಗೆ ಹೊಟ್ಟೆ ಭಾಗದಲ್ಲಿ ಬೊಜ್ಜು ಏನು ಮಾಡಿದ್ರೂ ಕರಗೋದಿಲ್ಲ ಅಂತಾರಲ್ಲ, ಅಂಥವ್ರು ಪ್ರಾಣಾಯಾಮವನ್ನು ಮಾಡಿ ಕೂಡ ಹೊಟ್ಟೆ ಭಾಗದ ಬೊಜ್ಜನ್ನು ಕರಗಿಸ್ಕೊಳ್ಬಹುದು. ಯಾಕೆ ಅಂದರೆ ಪ್ರಾಣಾಯಾಮ ಮಾಡಬೇಕಾದ್ರೆ ಉಸಿರನ್ನ ತುಂಬ ಹೊಟ್ಟೆ ತುಂಬಿಸ್ಕೊಳ್ಳೋವರೆಗೂ ತಗೊಳ್ತೀವಿ, ಮತ್ತೆ ಉಸಿರನ್ನ ಕಂಪ್ಲೀಟಾಗಿ ಹೊಟ್ಟೆಲಿ ಉಸಿರು ಏನೂ ಇರಬಾರ್ದು ಅಷ್ಟು ಪೂರ್ತಿ ಉಸಿರನ್ನ ಹೊರಗಡೆ ಹಾಕ್ತೀವಿ. ಆಗ ನಿಮ್ಮ ಹೊಟ್ಟೆಯ ಭಾಗಕ್ಕೆ ತುಂಬ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ನಿಮ್ಮ ಹೊಟ್ಟೆ ಭಾಗದಲ್ಲಿ ಇರುವಂತಹ ಬೊಜ್ಜು ಕೂಡ ಕಡಿಮೆ ಆಗುತ್ತೆ. ನಿಮಗೆ ಇನ್ನು ಕೆಲವೊಂದು ಡೌಟ್ಸ್ಗಳು ಕೂಡ ಬರಬಹುದು, ನೀರೆಲ್ಲ ಕುಡಿಬಹುದಾ ಅಂತ. ಸೊ ನಾನು 2 ಅವರ್ಸ್ ಮುಂಚೆ ಊಟ ಮಾಡಿ ಅಂದಿದ್ದೀನಿ. ಅರ್ಧ ಗಂಟೆ ಮುಂಚೆ ನೀರು ಅಥವಾ ಹಾಲು ಏನೇ ಕುಡಿತೀನಿ ಅಂದರೂ ಕುಡಿದ್ಬಿಡಿ. ಪ್ರಾಣಾಯಾಮ ಮಾಡಿದ ನಂತರ ಸ್ವಲ್ಪ ಕುಡಿಬೇಕು ನಿಮಗೆ ಅನ್ನಿಸ್ತಿದೆ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಕುಡಿದು ಮಲಗಬಹುದು, ಏನೂ ತೊಂದರೆ ಇಲ್ಲ. ಇದನ್ನು ಟ್ರೈ ಮಾಡಿ, ರಿಸಲ್ಟ್ ಬಂದಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಸಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವರು ಕೂಡ ಟ್ರೈ ಮಾಡ್ತಾರೆ. ಮತ್ತೆ ಭೇಟಿಯಾಗೋಣ. ಥ್ಯಾಂಕ್ ಯು.